ನಿಸರಿ ನೀದ ಮಗರಿ ಸರಿ ಸರಿ ಮಗರಿ ನಿಸರಿ ನೀದ ಮಗರಿ ಸರಿ ಸರಿ ಮಗರಿ ಮಗರಿ ನಿದ ಮಗರಿ ನಿಸರಿ ಮಗರಿ ಸರಿ ಸರಿ ಪರಿ ಸರಿ ದ ಪದ ಪದ ನಿಸರಿ ಮಗರಿ ಸರಿ ಸರಿ ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ ರಾಗಯಾನ ಸಪ್ತತಿ ಸಪ್ತತಿ ರಾಗಯಾನ ಸಪ್ತತಿ ಸಪ್ತತಿ ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ ಮಧುರ ಮಿಲನ ಸಕಲ ಗುರು ನಮನ ನಮನ ಮಧುರ ಮಿಲನ ಸಕಲ ಗುರು ಸಂಸ್ಮರಣ ಸಮಯಾಭಿನಂದನ ಅಭಿವಂದನ ಗುರು ಸ್ಮರಣಾಭಿನಂದನ ಅಭಿವಂದನ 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 ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ ರಾಗಯಾನ ಸಪ್ತತಿ ಸಪ್ತತಿ ರಾಗಯಾನ ಮಗರಿ ಸರಿ ದ ನಿರಪ ಮಗರಿ ಸರಿ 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 ಹರಿ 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 ಸಪ್ತತಿ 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 ಜಯತಿ ಜಯತಿ ಭಾರತ ಮಾತಾ. ಪ್ರಿಯ ವೀಕ್ಷಕರೇ, ಆತ್ಮನಿರ್ಭರತೆಯೊಂದಿಗೆ ಭಾರತವು ಇನ್ನಷ್ಟು ಸ್ವಾಭಿಮಾನದಿಂದ ಪ್ರಗತಿ ಹೊಂದಲಿ ಎಂದು ಆಶಿಸುತ್ತಾ, ಇಂದಿನ ಈ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಂದು ಮಧುರ ಮಾಧುರ್ಯ ಅಭಿನಂದನಾ ಸಮಿತಿ ಇದರ ಪರವಾಗಿ ಸಮಗ್ರ ಭಾರತೀಯರಿಗೆ ಶುಭವನ್ನು ಕೋರುತ್ತಿದ್ದೇನೆ. ಜೈ ಹಿಂದ್. ನಮಸ್ಕಾರ ವೀಕ್ಷಕರೇ, ವಿದ್ವಾನ್ ಮಧುರ್ ಪಿ ಬಾಲಸುಬ್ರಹ್ಮಣ್ಯಂ ಅಭಿನಂದನಾ ಸಮಿತಿಯ ಪರವಾಗಿ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಇಂದಿನ ಮಧುರ ಮಾಧುರ್ಯ ಗಾನಯಾನ ಸರಣಿ 6ಕ್ಕೆ ಶುಭ ಹಾರೈಸಲಿರುವವರು ಪರಮಪೂಜ್ಯ ಶ್ರೀ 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 ವಿದ್ಯಾವಲ್ಲಭತೀರ್ಥ ಸ್ವಾಮೀಜಿ, ಕಾಣಿಯೂರು ಮಠ ಹಾಗೂ ಮಧುರ ಮಾಧುರ್ಯ ಸಮಿತಿಯ ಮಹಾಪೋಷಕರು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಶ್ರೀ ಗೋವಿಂದಾಯ ನಮೋ ನಮಃ. ಪ್ರದರ್ಶ ಸುದರ್ಶನೋ ಜಯ ಜಯ. ಮಧುರು ಪಿ ಬಾಲಸುಬ್ರಹ್ಮಣ್ಯಂ ಅವರು ಸಂಗೀತ ಕ್ಷೇತ್ರದಲ್ಲಿ ವಿಶಿಷ್ಟವಾದ ಸಾಧನೆಯನ್ನು ಮಾಡಿದ, ಅನೇಕ ಶಿಷ್ಯರಿಗೆ ಸಂಗೀತದ ವಿದ್ಯೆಯನ್ನು ಧಾರೆ ಎರೆದ ಒಬ್ಬ ಶ್ರೇಷ್ಠ ಸಂಗೀತ ವಿದ್ವಾಂಸರಾಗಿದ್ದಾರೆ. ಮಧುರು ಬಾಲಸುಬ್ರಹ್ಮಣ್ಯಂ ಅವರು ತಾವು ಸಂಗೀತ ಸಾಧಕರಾಗಿ ಅನೇಕ ಶಿಷ್ಯರನ್ನು, ಅನೇಕ ಅಭಿಮಾನಿಗಳನ್ನು ತಾವು ಸಂಪಾದಿಸಿಕೊಂಡು 70ರ ಸಂವತ್ಸರವನ್ನು ತಾವು ಕಾಣುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಸಾಧನೆಯನ್ನು ಗುರುತಿಸಿ ಈ 70ರ ಸಂವತ್ಸರಕ್ಕೆ ಕಾಲಿಡುತ್ತಿರುವ ಈ ಪ್ರಸಂಗದಲ್ಲಿ ಬೇರೆ ಬೇರೆ ಅವರ ಅಭಿಮಾನಿಗಳು, ಶಿಷ್ಯವರ್ಗದವರೆಲ್ಲರೂ ಸೇರಿ ಇದು ಹೊಸ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋಣ ಎಂಬುವ ಒಂದು ಚಿಂತನೆಯಿಂದ ಇವತ್ತಿನ ಒಂದು ಪ್ರಸಂಗದಲ್ಲಿ ಒಂದು ಕೊರೋನಾದ ದೊಡ್ಡ ಒಂದು ಮಹಾಮಾರಿಯ ಕಾಟದಿಂದ ಅನೇಕ ಕೆಲಸವನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗಬಹುದು ನಿಮಗೆ. ಆದರೆ ಈ ಪ್ರಸಂಗದಲ್ಲೂ ನೀವೆಲ್ಲ ಅಭಿಮಾನಿಗಳು ಸೇರಿ ಅವರ ಮೇಲಿನ ಗೌರವದಿಂದ ನಿಮ್ಮ ಕೈಯಲ್ಲಿ ಆದಷ್ಟು ಸಾಮರ್ಥ್ಯವಿದ್ದಷ್ಟು ಕೆಲಸವನ್ನು ಮಾಡ್ತಾ ಇದ್ದೀರಿ. ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂತಹ ಕಾರ್ಯ. ಮನೆ ಮನೆಗಳಿಗೆ ಹೋಗಿ ಆ ಸಂಗೀತ ವಿದ್ವಾಂಸರಿಗೆ ಸನ್ಮಾನ ಮಾಡುವುದು, ಈ ತರಹವಾದ ಕಾರ್ಯವನ್ನು ಮಾಡ್ತಾ ಇರುವುದು ಅತ್ಯಂತ ಶ್ಲಾಘನೀಯವಾದ ಕಾರ್ಯ. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ದೇವರು ಮಧುರು ಬಾಲಸುಬ್ರಹ್ಮಣ್ಯಂ ಅವರಿಗೆ 100 ವರ್ಷ ಬಾಳುವಂತಹ ಯೋಗವನ್ನು ಕೊಡಲಿ.
ಅವರಿಂದ ಸಂಗೀತ ಕ್ಷೇತ್ರಕ್ಕೆ ಮತ್ತಷ್ಟು ಸೇವೆ ದಕ್ಕುವಂತೆ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮತ್ತು ಅವರ ಅಭಿಮಾನಿ ವರ್ಗದವರೆಲ್ಲರಿಗೂ ಸಹಿತ ದೇವರ ಅನುಗ್ರಹವನ್ನು ಪ್ರಾರ್ಥನೆ ಮಾಡ್ತೇವೆ. ಕೃಷ್ಣ ಅರ್ಪಣೆ. ಮಧೂರು ಸಪ್ತತಿಯ ಅಂಗವಾಗಿ ಹಿರಿಯ ಸಂಗೀತ ಗುರುಗಳಿಗೆ ಗೌರವಾರ್ಪಣೆ ಕಾರ್ಯಕ್ರಮದಲ್ಲಿ ಇಂದು ಸನ್ಮಾನಗೊಳ್ಳಲಿರುವವರು ಮೊದಲನೆಯದಾಗಿ ವಿದ್ವಾನ್ ಎಂ ನಾರಾಯಣ ಸುರತ್ಕಲ್. ದಿವಂಗತ ವಿದ್ವಾನ್ ಕಡಿಯಾಳಿ ನರಸಿಂಹ ಉಪಾಧ್ಯಾಯರ ಸಂಸ್ಮರಣೆಯೊಂದಿಗೆ ಶ್ರೀಯುತ ಎಂ ನಾರಾಯಣ ಅವರನ್ನು ಸನ್ಮಾನಿಸಲಿದ್ದೇವೆ. ವಿದ್ವಾನ್ ಕಡಿಯಾಳಿ ನರಸಿಂಹ ಉಪಾಧ್ಯಾಯರ ಕುರಿತಾಗಿ ಮಧೂರು ಸರ್ ಅವರಿಂದ 2 ಮಾತು. ಉಡುಪಿಯ ಕಡಿಯಾಳಿ ನರಸಿಂಹ ಉಪಾಧ್ಯಾಯರು ಬಾಲಗಾನ ಮೇಳ, ಬಾಲ ಯುವಗಾನ ಮೇಳ, ಯುವಗಾನ ಮೇಳ, ಯುವ ನೃತ್ಯ ಮೇಳ, ಹೀಗೆ ಎಲ್ಲ ಮಕ್ಕಳನ್ನೆಲ್ಲ ಒಟ್ಟು ಹಾಕ್ಕೊಂಡು ಸಂಗೀತ ಕ್ಷೇತ್ರಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿರುವವರು. ತುಂಬ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಅವ್ರನ್ನೆಲ್ಲ ಬೇರೆ ಬೇರೆ ಕಡೆ ಕರೆದುಕೊಂಡು ಹೋಗಿ ಕಾರ್ಯಕ್ರಮ ನಡೆಸಿ ನಮ್ಮ ರಾಜ್ಯ, ಹೊರ ರಾಜ್ಯ, ಮುಂಬೈ, ಚೆನ್ನೈ ಮುಂತಾದ ಕಡೆ ಸಂಗೀತ ಪ್ರಸಾರ ಮಾಡಿ ಮತ್ತು ಪ್ರಶಸ್ತಿಗಳನ್ನು ಹಲವಾರು ಪಡೆದು ನಮ್ಮ ಉಡುಪಿಗೆ ಒಳ್ಳೆಯ ಕೀರ್ತಿಯನ್ನು ತಂದವರು ಕಡಿಯಾಳಿ ನರಸಿಂಹ ಉಪಾಧ್ಯಾಯರು. ಅವರ ಮಕ್ಕಳು ಈಗ ಅದನ್ನು ಸಂಗೀತ ಕ್ಲಾಸನ್ನು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಅವರ ಸಂಸ್ಮರಣೆಯೊಂದಿಗೆ ಸುರತ್ಕಲ್ಲಿನ ಶ್ರೀಯುತ ವಿದ್ವಾನ್ ಎಂ ನಾರಾಯಣ ಅವರಿಗೆ ಸನ್ಮಾನವನ್ನು ನೀಡಲು ತುಂಬ ಹೆಮ್ಮೆಯಿಂದ ನೀಡುತ್ತಿದ್ದೇವೆ. ಧನ್ಯವಾದಗಳು ಸರ್. ಮಂಗಳೂರಿನ ಸಂಗೀತ ಗುರು ವಿದ್ವಾನ್ ಎನ್ ಗೋಪಾಲಕೃಷ್ಣ ಅಯ್ಯರ್ ಅವರ ಶಿಷ್ಯನಾಗಿ ಸುರತ್ಕಲ್ ಮೂಲ್ಕಿ ಪರಿಸರದಲ್ಲಿ 100 ಶಿಷ್ಯರಿಗೆ ಸಂಗೀತವನ್ನು ಧಾರೆ ಎರೆದವರು ವಿದ್ವಾನ್ ಎಂ ನಾರಾಯಣ ಇವರು. ಆಕಾಶವಾಣಿ ಕಲಾವಿದರಾಗಿ ನಾರಾಯಣದಾಸ ಅಂಕಿತದಿಂದ 5 ಭಾಷೆಗಳಲ್ಲಿ ವಿಶಿಷ್ಟ ಸಂಗೀತ ರಚನೆ ಮಾಡಿದವರು. ಇದೀಗ ಮಂಗಳೂರಿನ ಮಧುರಧ್ವನಿ ಸಂಸ್ಥೆಯ ಸಂಚಾಲಕ ಶ್ರೀ ರವಿಪ್ರಸಾದ್ ಹಾಗೂ ಸಂಗೀತ ಪರಿಷತ್ತಿನ ಶ್ರೀ ಸುಬ್ರಹ್ಮಣ್ಯ ಇವರ ಉಪಸ್ಥಿತಿಯಲ್ಲಿ ಮಧೂರು ಸರ್ ಅವರು ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಸನ್ಮಾನಿತ ಎಂ ನಾರಾಯಣ ಇವರಲ್ಲಿ ತಮ್ಮ ಅನಿಸಿಕೆಗಳಾಗಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಸನ್ಮಾನ ಪತ್ರದಲ್ಲಿ ಇವಾಗಲೇ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ನನ್ನ ವಿಷಯದಲ್ಲಿ ನಾನು ಹೇಳಲಿಕ್ಕೆ ಬೇರೆ ಹೆಚ್ಚಿನೇ ಇಲ್ಲ. ನನ್ನ ಆರಂಭದ ಗುರುಗಳು ನಮ್ಮ ತೀರ್ಥರೊಬ್ಬರು, ಹಾಗೆ ನನ್ನ ಗುರುಗಳು ಗೋಪಾಲಕೃಷ್ಣ ಅಯ್ಯರ್ ಮಂಗಳೂರಲ್ಲಿ 1970ರಲ್ಲಿ ವಿದ್ವತ್ ಮಾಡಿದ್ದೆ. ನಾನು 72ರಿಂದ ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ಕೊಡಿಸಿ ಶುರು ಮಾಡಿದೆ. ಮಂಗಳೂರಿನಲ್ಲಿ ಆಗ ಆಕಾಶವಾಣಿ ಇರಲಿಲ್ಲ. ಕೋಝಿಕೋಡ್ನಲ್ಲಿ ನಾನು ಆಡಿಷನ್ ಮಾಡಿ ಅಲ್ಲಿಂದ ಕಾರ್ಯಕ್ರಮ ಕೊಡ್ತಾಯಿದ್ದೆ. ಆನಂತರ 76ರಿಂದ ಮಂಗಳೂರು ಆಕಾಶವಾಣಿಯಲ್ಲಿ ಇಲ್ಲಿ ತನಕ ಆಕಾಶವಾಣಿಯ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ. ಜೊತೆಗೆ ಸಂಗೀತ ಕ್ಲಾಸ್ಗಳು, ಆಕಾಶವಾಣಿ ಸಂಗೀತ ಕ್ಲಾಸ್ ಕೂಡ ಮಾಡ್ತಾಯಿದ್ದೇನೆ. ನನ್ನ ದೊಡ್ಡ ಒಂದು ಹಂಬಲ ಇದ್ದದ್ದು ಏನಂತ ಹೇಳಿದರೆ, ಈ ಜಿಲ್ಲೆಯ ಪ್ರಸಿದ್ಧ ದೇವಸ್ಥಾನ ದೇವರುಗಳ ಮೇಲೆ ರಚನೆಗಳು, ಕೃತಿಗಳು ಯಾರು ಮಾಡಿದ್ದಿಲ್ಲ. ಎಲ್ಲ ನಾವು ಈಗ ಹಾಡ್ತಾ ಇರುವಂಥ ಕೃತಿಗಳೆಲ್ಲ ತಮಿಳುನಾಡಿನವರು, ತೆಲುಗಿನವರು ಮಾಡಿರುವಂಥದ್ದು. ಇಲ್ಲಿದ್ದು ದೇವರುಗಳ ಮೇಲೆ ಕೃತಿಗಳು ಮಾಡಬೇಕಂತ ನನಗೆ ಭಾಳ ಹಂಬಲ ಇತ್ತು. ಹಾಗೆ ಇಲ್ಲಿದ್ದು ಎಲ್ಲ ಪ್ರಧಾನ ದೇವಸ್ಥಾನಗಳ ಮೇಲೆ, ಕೊಲ್ಲೂರಿನಿಂದ ಹಿಡಿದು ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲ ಸಾಧಾರಣ ಒಂದು 10 ದೇವಸ್ಥಾನಗಳೆಲ್ಲ ಅಲ್ಲಿದ್ದೆಲ್ಲ ಚರಿತ್ರೆ ತಿಳ್ಕೊಂಡು ಕೃತಿಗಳನ್ನು ಮಾಡಿದ್ದೇನೆ. ಎಲ್ಲ 72 ಮೇಳಕೃತರಾಗದಲ್ಲಿ ಕೂಡ ಮಧ್ಯಮ ಕಾಲ ಮತ್ತು ವಿಳಂಬ ಕಾಲ ಕೃತಿಗಳು ಸೇರಿ ಒಂದು 170ರಷ್ಟು ಕೃತಿಗಳು ಮಾಡಿದ್ದೇನೆ. ಆನಂತರ ಪ್ರಚಲಿತ ರಾಗದ ಕೃತಿಗಳು ಮತ್ತು ನಮ್ಮ ಆರಾಧ್ಯ ದೇವರು ಕಟೀಲು ಭ್ರಮರಾಂಬಿಕೆ ಮೇಲೆ ಸಾಧಾರಣ ಒಂದು 200 ಕೃತಿಗಳು ಮಾಡಿದ್ದೇನೆ. ಶೃಂಗಪುರ ನಿವಾಸಿನಿ ಶಾರದಾಂಬೆ ಮೇಲೆ ಒಂದು 39 ಕೃತಿ ಮಾಡಿದ್ದೇನೆ.
ಉಡುಪಿ ಕೃಷ್ಣನ ಮೇಲೆ ಒಂದು 19 ಕೃತಿ ಮಾಡಿದ್ದೇನೆ. ಮಹಾಗಣಪತಿಯ ಮೇಲೆ ಒಂದು 48 ಕೃತಿ ಮಾಡಿದ್ದೇನೆ. ಇನ್ನು ತ್ಯಾಗರಾಜರ ಅಪ್ರಚಲಿತ ಕೃತಿಗಳು 150 ಮಾಡಿದ್ದೇನೆ. ಹಾಗೆ ಇಲ್ಲಿನ ಸ್ಥಳೀಯ ದೇವಾಲಯಗಳ ಮೇಲೆ ಕೂಡ ಕೃತಿಗಳನ್ನು ಮಾಡಿದ್ದೇನೆ. ನನ್ನ ಮೇಲಿನ ಅಭಿಮಾನದಿಂದ ಮಧೂರು ಬಾಲಸುಬ್ರಹ್ಮಣ್ಯ ಅವರು ಮತ್ತು ಅವರ ಸಹ ಬಳಗದವರು ಸೇರಿ ನನಗೆ ಇವತ್ತು ನನ್ನ ಮನೆಗೆ ಬಂದು ಈ ಸನ್ಮಾನವನ್ನು ಮಾಡಿದ್ದಕ್ಕೆ ನನಗೆ ತುಂಬ ಸಂತೋಷ ಆಗಿದೆ. ಹಾಗೆ ಈ ಸನ್ಮಾನ ಕೊಟ್ಟಿದ್ದಕ್ಕೆ ಆಗಿ ನಿಮಗೆಲ್ಲರಿಗೂ ಕೂಡ ನನ್ನದು ಭಕ್ತಿಪೂರ್ವಕ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮಧೂರು ಸರ್ ಅವರ ಆಶಯದಂತೆ ವಿದ್ವಾನ್ ಎಂ ನಾರಾಯಣ ಅವರ ಜೊತೆಗೂಡಿ ಒಂದು ಕೃತಿಯನ್ನು ಪ್ರಸ್ತುತಪಡಿಸಲಿದ್ದಾರೆ ಮಧೂರು ಸರ್ ಹಾಗೂ ವಿದ್ವಾನ್ ನಾರಾಯಣ ಇವರು ಜಂಟಿಯಾಗಿ. ಮಧೂರು ಸರ್ ಅವರ ಆಶಯದಂತೆ ವಿದ್ವಾನ್ ಎಂ ನಾರಾಯಣ ಅವರ ಜೊತೆಗೂಡಿ ಒಂದು ಕೃತಿಯನ್ನು ಪ್ರಸ್ತುತಪಡಿಸಲಿದ್ದಾರೆ ಮಧೂರು ಸರ್ ಹಾಗೂ ವಿದ್ವಾನ್ ನಾರಾಯಣ ಇವರು ಜಂಟಿಯಾಗಿ. ಮಗ ಗಣಪತಿ ಮನಸ ಸ್ಮರಾಮಿ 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 ವಸಿಷ್ಠ ವಾಮದೇವಾದಿ ವಂದಿತ ಮಗ ಗಣಪತಿ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಗ ಗಣಪತಿ. ಧನ್ಯವಾದಗಳು. ಗಾನಯಾನ ಸರಣಿಯ ಇನ್ನೋರ್ವ ಗುರುಗಳು ವಿದ್ವಾನ್ ಚಂದ್ರಶೇಖರ ಕಿದಿಲಾಯ. ದಿವಂಗತ್ ವಿದ್ವಾನ್ ನೀಲಾವರ ಲಕ್ಷ್ಮೀನಾರಾಯಣಯ್ಯರ ಪುಣ್ಯ ಸ್ಮರಣೆಯೊಂದಿಗೆ ವಿದ್ವಾನ್ ಚಂದ್ರಶೇಖರ ಕಿದಿಲಾಯ ಅವರನ್ನು ಸನ್ಮಾನಿಸಲಿದ್ದೇವೆ. ದಿವಂಗತ ನೀಲಾವರ ಲಕ್ಷ್ಮೀನಾರಾಯಣಯ್ಯ ಇವರ ಕುರಿತಾಗಿ 2 ಮಾತುಗಳನ್ನು ಮಧೂರು ಸರ್ ಅವರು ಆಡಲಿದ್ದಾರೆ. ಶ್ರೀಯುತ ನೀಲಾವರ ಲಕ್ಷ್ಮೀನಾರಾಯಣಯ್ಯನವರು ಹಿರಿಯ ವಿದ್ವಾಂಸರು. ಯಕ್ಷಗಾನ ಭಾಗವತಿಗೆ, ಗಮಕ ವಾಚನ, ಕರ್ನಾಟಕ ಸಂಗೀತ ಮುಂತಾದ ಕಲೆಗಳಲ್ಲಿ ಪರಿಣಿತರು ಹಾಗೂ ತುಂಬ ಮಕ್ಕಳಿಗೆ ಸಂಗೀತ ಶಿಕ್ಷಣವನ್ನು ನೀಡಿ ಉಡುಪಿಯಲ್ಲಿ, ಆಮೇಲೆ ಉಡುಪಿಯ ಯಕ್ಷಗಾನ ಕೇಂದ್ರದಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡಿ ನಿವೃತ್ತರಾದವರು. ಅವರು ತುಂಬ ಗಮಕವಾಚನ ಮುಖಾಂತರ ಮಾಡಿದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಗಳು, ಆಮೇಲೆ ಅವರಿಗೆ ಕರ್ನಾಟಕ ಸರ್ಕಾರದ ಪ್ರಶಸ್ತಿ ಸಹ ಬಂದಿರುತ್ತದೆ. ಇಂಥ ಮಹಾನ್ ಕಲಾವಿದರ ಹೆಸರಿನಲ್ಲಿ ಇಂದಿನ ಈ ಸನ್ಮಾನವನ್ನು ಪ್ರಸಿದ್ಧ ಗಾಯಕರಾದ, ಶಿಕ್ಷಕರಾದ ಶ್ರೀ ಚಂದ್ರಶೇಖರ ಕಿದಿಲಾಯ ಇವರಿಗೆ ನೀಡಲು ಸಂತೋಷಪಡುತ್ತಿದ್ದೇವೆ. ಧನ್ಯವಾದಗಳು ಸರ್. ಕನ್ನಡ ಅಧ್ಯಾಪಕರ ತರಬೇತಿ ಕಾರ್ಯಾಗಾರಿಗಳಿಗೆ ಸಂಪನ್ಮೂಲ ವ್ಯಕ್ತಿಗಳೂ ಆದ ಶ್ರೀ ಚಂದ್ರಶೇಖರ ಕಿದಿಲಾಯರು ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ ಕವಿಗಳ ಕಾವ್ಯಾಕ್ಷರ ರೂಪಕ್ಕೆ ಧ್ವನಿ ಸಂಗೀತ ರೂಪವನ್ನಿತ್ತವರು. ಗಾನಯಾನ ಸರಣಿ 4ರಲ್ಲಿ ಶ್ರೀ ಕಿದಿಲಾಯರ ಗಮಕ ವಾಚನವನ್ನು ತಾವೆಲ್ಲ ಕೇಳಿರುತ್ತೀರಿ. ಇದೀಗ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರ ಜೊತೆಗೂಡಿ ಮಧೂರು ಸರ್ ಅವರು ಕಿದಿಲಾಯರಿಗೆ ಗುರುವಂದನೆ ಮಾಡಲಿದ್ದಾರೆ. ಸನ್ಮಾನಿತ ಶ್ರೀ ಚಂದ್ರಶೇಖರ ಕಿದಿಲಾಯರಿಂದ ತಮ್ಮ ಅನಿಸಿಕೆಯ ಮಾತುಗಳು. ಎಲ್ಲರಿಗೂ ಗೌರವಪೂರ್ವಕ ವಂದನೆಗಳು. ಇಲ್ಲಿ ಈ ದಿನ ಮಧೂರು ಬಾಲಸುಬ್ರಹ್ಮಣ್ಯಂ ಅವರ ಈ ಗಾನಯಾನದ ಪ್ರಯಾಣದಲ್ಲಿ ನನ್ನನ್ನು ಕರೆದು
ದೇಶಭಕ್ತಿ ಗೀತೆಗಳನ್ನು ಹಾಡಿಸಿ ಈ ರೀತಿ ಗೌರವಿಸಿ ಕಳಿಸಿದ್ದಾರೆ. ಒಂದು ದೃಷ್ಟಿಯಿಂದ ನನ್ನ ಗುರುಗಳ ಗೌರವ ಸಮರ್ಪಣೆ ಇಲ್ಲಿ ಆಗಿದೆ ಅಂತ ಭಾವಿಸ್ತೇನೆ. ಯಾಕಂದರೆ ನನ್ನ ಸಂಗೀತದ ಆರಂಭದ ಗುರುಗಳು ನರಸಿಂಹ ದೇವಾಡಿಗ ಅವರು, ಆ ನಂತರ ವಾಸುದೇವ ಭಟ್ರು, ಇವರೆಲ್ಲ ಇಲ್ಲಿಗೆ ಬಂದಿದ್ದಾರೆ, ಗೌರವವನ್ನು ಪಡೆದಿದ್ದಾರೆ. ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಮಧೂರು ಬಾಲಸುಬ್ರಹ್ಮಣ್ಯಂ ಅವರು ಇದೀಗ ಬ್ರಹ್ಮಾವರದಲ್ಲಿ ನಮ್ಮ ಮನೆಯ ಜಗಲಿಯಲ್ಲಿಯೇ ಸಂಗೀತ ತರಗತಿಗಳನ್ನು ನಡೆಸುತ್ತಾ ನಮಗೆ ಅತ್ಯಂತ ಆತ್ಮೀಯರಾಗಿದ್ದಾರೆ. ಅವರು ಈ ಗಾನಯಾನ ಕಾರ್ಯಕ್ರಮದಲ್ಲಿ ನನಗೆ ಅಂತಹ ದೊಡ್ಡ ಸಂಗೀತ ವಿದ್ವಾಂಸನ ಅಲ್ಲದೇ ಇದ್ದರೂ ಕೂಡ ನನಗೆ ಅವಕಾಶವನ್ನು ಮಾಡಿಕೊಟ್ಟು ಇಲ್ಲಿ ಗೌರವವನ್ನು ಕೊಟ್ಟು ನನ್ನನ್ನು ಗೌರವಿಸಿದ್ದಾರೆ. ಅವರಿಗೆ, ಈ ಸಮಿತಿಯ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಈ ಗಾನಯಾನ ಹೀಗೆ ಮುನ್ನಡೀತಾ ಇರಲಿ, ಜನ ಅದರ ಮೂಲಕ ಸಂತೋಷವನ್ನು ಅನುಭವಿಸಲಿ ಅಂತ ಹಾರೈಸ್ತಾ ನನಗೆ ಈ ರೀತಿಯ ಸನ್ಮಾನ ನೀಡಿದ್ದಕ್ಕಾಗಿ ವಂದನೆಗಳನ್ನು ಸಲ್ಲಿಸ್ತಾ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಒಳ್ಳೆಯದಾಗಲಿ. ಧನ್ಯವಾದಗಳು ಸರ್. ಇಂದು ಆಗಸ್ಟ್ 15, 74ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ. ಅದಕ್ಕೆ ಪೂರಕವಾಗಿ ಶ್ರೀ ಚಂದ್ರಶೇಖರ ಕೆದ್ಲಾಯರು ಇಂದಿನ ದೇಶಭಕ್ತಿ ಗೀತಾ ನಮನ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ಅವರೊಂದಿಗೆ ನಮ್ಮ ಮಣಿಪಾಲದ ಖ್ಯಾತ ಹಾರ್ಮೋನಿಯಂ ವಾದಕ ವಿದ್ವಾನ್ ಶಶಿಕಿರಣ್ ಮತ್ತು ಉಡುಪಿಯ ಮಧೂರ್ ಸರ್ ಅವರ ಸಹೋದ್ಯೋಗಿಯೂ ಆಗಿರುವ ವಿದ್ವಾನ್ ಮಾಧವಾಚಾರ್ಯ ಅವರು ತಬಲಾದಲ್ಲಿ ಸಹಕರಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ. ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಮಧುರ ಗಾನಯಾನ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ದೇಶಭಕ್ತಿ ಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಮಾಡಿಕೊಟ್ಟ ಅವಕಾಶಕ್ಕಾಗಿ ಎಲ್ಲ ಪ್ರೇಕ್ಷಕರಿಗೆ, ಮಾಡಿಕೊಟ್ಟಂತಹ ಕಾರ್ಯಕರ್ತರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಇದೀಗ ದೇಶಭಕ್ತಿ ಗೀತೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ವಂದೇ ಮಾತರಂ ಈ ಹಾಡನ್ನು ಬೃಂದಾವನಿ ರಾಗದಲ್ಲಿ ಪರಂಪರೆಯಂತೆ ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಂದೇ ಮಾತರಂ ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯ ಶ್ಯಾಮಲಾಂ ಮಾತರಂ ವಂದೇ ಮಾತರಂ ಶುಭ್ರಜ್ಯೋತ್ಸ್ನಾ ಪುಲಕಿತ ಯಾಮಿನೀ ಕುಸುಮಿತ ಧ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈ ಧೃತ ಕರ ಕರವಾಲೆ ಅಬಲಾ ಕೇನೋ ಮಾಯೆ ತೋ ಬಲೆ ಬಹುಬಲ ಧಾರಿಣಿ ನಮಾಮಿ ತಾರಿಣಿ ರಿಪುದಲ ವಾರಿಣಿ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ
त्वं हि प्राणाः शरीरे बाहुते तुमिमा शक्ति त्वं हि प्राणाः शरीरे बाहुते तुमिमा शक्ति हृदये तुमिमा भक्ति तोमारयी प्रतिमा गणि मंदिरे मंदिरे त्वं हि दुर्गा दश प्ररणधारिणी कमला कमलदल विकारिणी त्वं हि दुर्गा दश प्ररणधारिणी कमला कमलदल विहारिणी वाणी विद्यादायिनी वाणी विद्यादायिनी नमामि त्वां नमामि कमलां नमामि त्वां नमामि कमलाम् अमलाम् अतुलां सुजलां सुफलां वन्दे मातरं वन्दे मातरं श्यामलां सरलां सुष्मितां भूषितां श्यामलां सरलां सुष्मितां भूषितां धरणीं भरणीं मातरं वन्दे मातरं धरणीं भरणीं मातरं वन्दे मातरं वन्दे मातरं वन्दे मातरं वन्दे मातरं ಆತ್ಮೀಯರೇ, ಇನ್ನು ಮುಂದಿನ ಹಾಡು ದೇಶಭಕ್ತಿ ಗೀತೆಗಳನ್ನೇ ಹಾಡ್ತಾ ಇದ್ದೇನೆ ನಾನು. ಇದು ನನ್ನ ಗುರುಗಳಾದ ಕವಿ ಎಂ ಗೋಪಾಲಕೃಷ್ಣ ಅಡಿಗ ಅವರ ರಚನೆ. ನನ್ನ ಹಾಡುಗಾರಿಕೆಯಲ್ಲಿ ಮೊದಲು ಆರಂಭ ಮಾಡಿದ್ದು ಅವರ ಪದ್ಯವನ್ನೇ, ಯಾವ ಮೋಹನ ಮುರಳಿ ಕರೆಯಿತು. ಅದರ ಮೇಲೆ ಕಟ್ಟುವೆವು ನಾವು. ಬೆಂಗಳೂರಿನಲ್ಲಿ ಅವರು ಚುನಾವಣೆಗೆ ನಿಂತಾಗ ಅವರ ಒಟ್ಟಿಗೆ ಇದ್ದು 25 ದಿನ ಅವರೊಟ್ಟಿಗೆ ಇದ್ದು ಈ ಪದ್ಯಗಳನ್ನು, ಇನ್ನಿತರ ಕೆಲವು ದೇಶಭಕ್ತಿ ಗೀತೆಗಳನ್ನು ಎಲ್ಲ ಸಂದರ್ಭದಲ್ಲಿ ಹಾಡಿದ್ದೇನೆ. ಈಗ ಆ ಹಾಡು ಕಟ್ಟುವೆವು ನಾವು ಹೊಸ ನಾಡೊಂದನು. ಹೊಸನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ ಅರೆಯದಿ ಮಾಂತ್ರಿಕನ ಮಾಟ ಮಸಳುವ ಮುನ್ನ ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು. ನಮ್ಮೆದೆಯ ಕನಸುಗಳೇ ಕಾಮಧೇನು, ಆದಾವು ಕರೆದಾವು ವಂಚಿತವನು. ಕರೆವ ಕೈಗೆ ಉದಿದ ಕನಸುಗಳ ಹರಕೆ, ಕರೆವ ಕೈಗೆ ಉದಿದ ಕನಸುಗಳ ಹರಕೆ. ಗುರಿತಪ್ಪದೊಮ್ಮುಖದ ಬಯಕೆ ಬೆಂಬಲಕ್ಕೆ, ಗುರಿತಪ್ಪದೊಮ್ಮುಖದ ಬಯಕೆ ಬೆಂಬಲಕ್ಕೆ. ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ನಾವು ಹಿಂದೆಗೆವೆವೆ ವೀರ ತರುಣರು ನಾವು, ನಾವು ಹಿಂದೆಗೆವೆವೆ ವೀರ ತರುಣರು ನಾವು. ಒಂದೇ ನಗೆತಕ್ಕೆ ನೆಗೆವೆವೋ ಕಂದಕವನು, ಒಂದೇ ನಗೆತಕ್ಕೆ ನೆಗೆವೆವೋ ಕಂದಕವನು. ಕುಟ್ಟಿ ಪುಡಿ ಮಾಡುವೆವು ಕೋಟೆಗಳನ್ನು, ಕುಟ್ಟಿ ಪುಡಿ ಮಾಡುವೆವು ಕೋಟೆಗಳನ್ನು. ಎಲೆ ಮೆಟ್ಟಿ ಮುರಿಯುವೆವು ಅಸುರ ರಟ್ಟೆಗಳನ್ನು.
ಕುಟ್ಟಿ ಪುಡಿ ಮಾಡುವೆವು ಕೋಟೆಗಳನ್ನು, ಎದೆಮೆಟ್ಟಿ ಮುರಿಯುವೆವು ಅಸುರ ರಟ್ಟೆಗಳನ್ನು. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ಎಡರುಗಳ ಕೊಡರುಗಳ ಈಸಿ ಬರುವೆವು ಘೋರ ನೈರಾಶ್ಯದಗ್ನಿಮುಖದಲ್ಲೂ ಕೂಡ. ಎಡರುಗಳ ತೊಡರುಗಳ ನೀಸಿ ಬರುವೆವು ಘೋರ ನೈರಾಶ್ಯದಗ್ನಿಮುಖದಲ್ಲೂ ಕೂಡ. ಹೊಕ್ಕು ಹೊರಡುವೆವೆಲ್ಲ ಒಡಕುಗಳ ತೊಡಕುಗಳ, ಹೊಕ್ಕು ಹೊರಡುವೆವೆಲ್ಲ ಒಡಕುಗಳ ತೊಡಕುಗಳ. ಬಿಡಿಸಿ ಇಡಿಗೊಳಿಸಿ ಕಟ್ಟುವೆವು ನಾಡ, ಬಿಡಿಸಿ ಇಡಿಗೊಳಿಸಿ ಕಟ್ಟುವೆವು ನಾಡ. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ತಡೆವವರು ಬನ್ನಿರೋ, ಹೊಡೆವವರು ಬನ್ನಿರೋ. ಕೆಡೆ ನುಡಿವ ಕೆಡೆ ಬಗೆವ ಕೆಡುಕು ಜನರೇ ಬನ್ನಿ. ತಡೆವವರು ಬನ್ನಿರೋ, ಹೊಡೆವವರು ಬನ್ನಿರೋ. ಕೆಡೆ ನುಡಿವ ಕೆಡೆ ಬಗೆವ ಕೆಡುಕು ಜನರೇ ಬನ್ನಿ. ಕೊಟ್ಟೆವಿದ ವೀಲಯವನೋ, ಕೊಟ್ಟೆವಿದ ವೀಲಯವನೋ. ನಿಮ್ಮೆಲ್ಲರನ್ನು ತೊಡೆದು ನಿಮ್ಮ ಮಸಣದ ಮೇಲೆ, ನಿಮ್ಮೆಲ್ಲರನ್ನು ತೊಡೆದು ನಿಮ್ಮ ಮಸಣದ ಮೇಲೆ. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ಇರುವೆಲ್ಲವನು ಎಲ್ಲ ಜನಕ್ಕೆ ತೆರವಾಗಿಸುವ, ಸಮ ಬಗೆಯ ಸಮ ಸುಖದ ಸಮ ದುಃಖದ. ಇರುವೆಲ್ಲವನು ಎಲ್ಲ ಜನಕ್ಕೆ ತೆರವಾಗಿಸುವ, ಸಮ ಬಗೆಯ ಸಮ ಸುಖದ ಸಮ ದುಃಖದ. ಸಾಮರಸ್ಯದ ಸಾಮಗಾನದ ಗರಿಯ ಮೇಲೆ, ಸಾಮರಸ್ಯದ ಸಾಮಗಾನದ ಗರಿಯ ಮೇಲೆ. ತೇಲಿ ಬರಲಿದೆ ನೋಡು ನಮ್ಮ ನಾಡು, ಸಾಮರಸ್ಯದ ಸಾಮಗಾನದ ಗರಿಯ ಮೇಲೆ. ತೇಲಿ ಬರಲಿದೆ ನೋಡು ನಮ್ಮ ನಾಡು. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ಕಟ್ಟುವೆವು ನಾವು ಹೊಸನಾಡೊಂದನು, ರಸದ ಬೀಡೊಂದನು. ರಸದ ಬೀಡೊಂದನು, ರಸದ ಬೀಡೊಂದನು. ಕಟ್ಟುವೆವು ನಾವು. ಹೀಗೆ ನಾವು ಹೊಸ ನಾಡನ್ನು ಕಟ್ಟಿದರೆ ನಾವು ಭರತ ಮಾತೆಯ ವರಪುತ್ರರಾಗುತ್ತೇವೆ. ಕವಿ ಸೇಡಿಯಾಪು ಕೃಷ್ಣ ಭಟ್ಟ ಅವರ ರಚನೆ ಮುಂದಿನದ್ದು. ಜಯ ಭಾರತ ಪುತ್ರ ಅನ್ನುವುದು, ನೀನು ಮಹಾಭಾಗ್ಯ ಸತ್ಪಾತ್ರ ಆಗಿದ್ದೀಯಂತ ಈ ಕವನದಲ್ಲಿ ಹೇಳ್ತಾರೆ. ಈಗ ಆ ಹಾಡನ್ನು ಕಮಾಜ್ ರಾಗದಲ್ಲಿ ಆದಿತಾಳದಲ್ಲಿ ಹಾಡ್ತೇನೆ. ಜಯ ಭಾರತ ಪುತ್ರ. ಓ ಭರತ ಭೂಮಿ ವರ ಪುತ್ರ, ನೀ ಮಹಾಭಾಗ್ಯ ಸತ್ಪಾತ್ರ. ಓ ಭರತ ಭೂಮಿ ವರ ಪುತ್ರ, ನೀ ಮಹಾಭಾಗ್ಯ ಸತ್ಪಾತ್ರ. ವಂಗವಾಗಲಿ ಕಳಿಂಗವಾಗಲಿ ತೆಲುಂಗವೋ ಮಹಾರಾಷ್ಟ್ರವೋ, ಗಾಂಗಯಾಮುನಾ ದ್ರವಿಡ ರೈವ ಕರ್ನಾಟ ನಾಗ ಸೌರಾಷ್ಟ್ರವೋ. ವಂಗವಾಗಲಿ ಕಳಿಂಗವಾಗಲಿ ತೆಲುಂಗವೋ ಮಹಾರಾಷ್ಟ್ರವೋ, ಗಾಂಗಯಾಮುನಾ ದ್ರವಿಡ ದೈವ ಕರ್ನಾಟ ನಾಗ ಸೌರಾಷ್ಟ್ರವೋ. ತುಂಗ ಸಾನುವಳ್ ದೇವದಾರುಗಳ್ ಪೊಂಗುತಿರ್ಪ ಹಿಮಶೈಲವೋ. ತುಂಗ ಸಾನುವಳ್ ದೇವದಾರುಗಳ್ ಪೊಂಗುತಿರ್ಪ ಹಿಮಶೈಲವೋ. ಸಿಂಧು ವೀಚಿಲಯ ಕೊರೆವ ಸಿರಿಮುಡಿಯ ತೆಂಗುಗಳಿಲ್ವ ತೀರವೋ. ಸಿಂಧು ವೀಚಿಲಯ ಕೊಲೆವ ಸಿರಿಮುಡಿಯ ತೆಂಗುಗಳಿಲ್ವ ತೀರವೋ. ಇದು ಭರತ ಭೂಮಿ ಸರ್ವತ್ರ, ಇದು ಭರತ ಭೂಮಿ ಸರ್ವತ್ರ. ನೀ ಮಹಾಭಾಗ್ಯ ಸತ್ಪಾತ್ರ,
ನೀ ಮಹಾಭಾಗ್ಯ ಸತ್ಪಾತ್ರ. ಮಳೆಯ ಬಿಲ್ಲಿನಲ್ಲಿ ಹಲವು ಬಣ್ಣಗಳು ನೆರೆದಿಗಂತೆ ಶ್ರೀ ಭಾರತಿ. ಭಾರತೀಯ ಭಾಷೆಗಳ ಕಾಂತಿಯಲಿ ತೋರುತಿಗಳು ನಿಜ ಮೂರುತಿ. ಮಳೆಯ ಬಿಲ್ಲಿನಲ್ಲಿ ಹಲವು ಬಣ್ಣಗಳು ನೆರೆದಿಗಂತೆ ಶ್ರೀ ಭಾರತಿ. ಭಾರತೀಯ ಭಾಷೆಗಳ ಕಾಂತಿಯಲಿ ತೋರುತಿಗಳು ನಿಜ ಮೂರುತಿ. ಕಾಮಧೇನುವಿನ ಕೆಚ್ಚಲೆಲ್ಲ ನಿನಗಾಗಿರಲ್ಕೆ ಮೊಲೆಯೊಂದನೆ. ಬಾಯೊಳಿಟ್ಟು ತಣಿಯುವುದೆ ನಾಲ್ಮೊಲೆಯ ಅಲನುಂದು ಕುಣಿಕಂದನೆ. ಕಾಮಧೇನುವಿನ ಕೆಚ್ಚಲೆಲ್ಲ ನಿನಗಾಗಿರಲ್ಕೆ ಮೊಲೆಯೊಂದನೆ. ಬಾಯೊಳಿಟ್ಟು ತಣಿಯುವುದೆ ನಾಲ್ಮೊಲೆಯ ಅಲನುಂದು ಕುಣಿಕಂದನೆ. ಈ ಸಕಲ ಭಾಷೆ ಸುಪವಿತ್ರ ಈ ಮಹಾಭಾಗ್ಯ ಸತ್ಪಾತ್ರ. ಈ ಸಕಲ ಭಾಷೆ ಸುಪವಿತ್ರ ನೀ ಮಹಾಭಾಗ್ಯ ಸತ್ಪಾತ್ರ. ಓ ಭರತ ಭೂಮಿ ವರಪುತ್ರ ನೀ ಮಹಾಭಾಗ್ಯ ಸತ್ಪಾತ್ರ. ಪರರ ಕಣ್ಣ ಕನ್ನಡಕದಲ್ಲಿ ಜಗದಿರವ ನೋಡುವುದ ತೊರೆ. ಶ್ರೀ ಹೃದಯ ಶಾರದೆಯ ಭಜಿಸಿ ಪಡೆದವಳ ಕರದ ಪುಸ್ತಕವ ತೆರೆ. ಪರರ ಕಣ್ಣ ಕನ್ನಡಕದಲ್ಲಿ ಜಗದಿರವ ನೋಡುವುದ ತೊರೆ. ಶ್ರೀ ಹೃದಯ ಶಾರದೆಯ ಭಜಿಸಿ ಪಡೆದವಳ ಕರದ ಪುಸ್ತಕವ ತೆರೆ. ಪವ ಸಮುದ್ರದೊಳ್ಧುಮುಕಿ ತಂದು ನವರತ್ನ ವರ್ಷಗಳ ಕರೆ. ಭವ ಸಮುದ್ರದೊಳ್ಧುಮುಕಿ ತಂದು ನವರತ್ನ ವರ್ಷಗಳ ಕರೆ. ಜಗದ ಭಯದ ಶಲ್ಯಗಳ ತುಡುಕಿ ಹಿಡಿದಳೆ ದೀಪ್ತಿಯಲಿ ಬೆಳೆ. ಜಗದ ಭಯದ ಶಲ್ಯಗಳ ತುಡುಕಿ ಹಿಡಿದಳೆ ದೀಪ್ತಿಯಲಿ ಬೆಳೆ. ಓ ಸತ್ಯವೀರ ಪುತ್ರ ಮಾನುಷ್ಯ ಪಥದ ನೇತ್ರ. ಓ ಸತ್ಯವೀರ ಪುತ್ರ ಮಾನುಷ್ಯ ಪದದ ನೇತ್ರ. ಜಯ ಭಾರತ ಪುತ್ರ ಜಯ ಭಾರತ ಪುತ್ರ ಜಯ ಭಾರತ ಪುತ್ರ ಜಯ ಭಾರತ ಪುತ್ರ. ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ. ಮಧುರ ಮಾಧುರ್ಯ ಗಾನ ಮಧುರ ಮಾಧುರ್ಯ. ಕವಿ ಕುವೆಂಪು ಅವರ ಒಂದು ರಚನೆ. ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭ ಬರುವಾಗ ಹೊಸ ಚಂದ್ರೋದಯ ಆಗ್ತಾ ಇದೆ, ಪೂರ್ವ ದಿಗಂತದಲ್ಲಿ ಹೊಸ ಅರುಣೋದಯ ಆಗ್ತಾ ಇದೆ ಅನ್ನುವ ಹಾಗೆ ನಮಗನ್ನಿಸಬೇಕು ಅಂತ ಕುವೆಂಪುರವರು ಈ ಪದ್ಯದಲ್ಲಿ ಹೇಳಿದ್ದಾರೆ. ನವೀನ ಅನ್ನುವ ರಚನೆ. ಅದನ್ನು ಈಗ ಕಲ್ಯಾಣಿ ರಾಗದಲ್ಲಿ ನಮ್ಮದು ಕಲ್ಯಾಣಕರವಾದ ದೇಶ ಅನ್ನುವ ಭಾವನೆಯಿಂದ ಈ ಹಾಡನ್ನು ಹಾಡ್ತಾ ಇದ್ದೇನೆ ಈಗ. ನಾಡಿನ ಪುಣ್ಯದ ಪೂರ್ವ ದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ನಾಡಿನ ಪುಣ್ಯದ ಪೂರ್ವ ದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಚಿರನೂತನ ಚೇತನದುತ್ಸಾಹದಿ ನವೀನ ಜೀವನ ಚಿಮ್ಮುತ್ತಿದೆ.
ಚಿರನೂತನ ಚೇತನದುತ್ಸಾಹದಿ ನವೀನ ಜೀವನ ಚಿಮ್ಮುತ್ತಿದೆ. ನಾಡಿನ ಪುಣ್ಯದ ಪೂರ್ವದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಅಭಿನವ ಮಧು ಕೋಕಿಲ ಕಲಕಂಠದಿ ಸ್ವರಸುರ ಚಾಪಗಳುಣ್ಣುತ್ತಿವೆ. ಅಭಿನವ ಮಧು ಕೋಕಿಲ ಕಲಕಂಠದಿ ಸ್ವರಸುರ ಚಾಪಗಳುಣ್ಣುತ್ತಿವೆ. ಶ್ಯಾಮಲ ಕಾನನ ಸುಮ ಸಮ್ಮೇಳದಿ ಶ್ಯಾಮಲ ಕಾನನ ಸುಮ ಸಮ್ಮೇಳದಿ ಇಂಚರ ಸಾಸಿರ ಪೊಣ್ಣುತ್ತಿವೆ. ಶ್ಯಾಮಲ ಕಾನನ ಸುಮ ಸಮ್ಮೇಳದಿ ಇಂಚರ ಸಾಸಿರ ಪೊಣ್ಣುತ್ತಿವೆ. ಕಿವಿ ಕಣ್ಣಾಗುತ್ತಿದೆ, ಕಣ್ಕಿವಿಯಾಗುತ್ತಿದೆ. ಕಿವಿ ಕಣ್ಣಾಗುತ್ತಿದೆ, ಕಣ್ಕಿವಿಯಾಗುತ್ತಿದೆ. ನಾಡಿನ ಪುಣ್ಯದ ಪೂರ್ವದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಭೂವ್ಯೋಮದ ನೀಲಾಂಗಣದಲ್ಲಿ ಕೆಂದರೆ ಮುಗಿಲಿನ ರಂಗೋಲಿ. ಭೂವ್ಯೋಮದ ನೀಲಾಂಗಣದಲ್ಲಿ ಕೆಂದರೆ ಮುಗಿಲಿನ ರಂಗೋಲಿ. ರಂಜಿಸುತ್ತಿದೆ ಗೊಳೆ ತೆರೆಯಚ್ಚೊತ್ತಿದ ಕೆಂಪನೆ ನನ್ಮಳಲನು ಗೋಲಿ. ರಂಜಿಸುತ್ತಿದೆ ಗೊಳೆ ತೆರೆಯಚ್ಚೊತ್ತಿದ ಕೆಂಪನೆ ನುಣ್ಮಳಲನು ಗೋಲಿ. ನಾಡಿನ ಪುಣ್ಯದ ಪೂರ್ವದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ಹಿಮಮಣಿ ಸಿಂಚಿತ ತೃಣವಿಸ್ತಾರದಿ ನೇಸರು ಕಿಡಿಬಲೆ ನೈಯುತ್ತಿದೆ. ಹಿಮಮಣಿ ಸಿಂಚಿತ ತೃಣವಿಸ್ತಾರದಿ ನೇಸರು ಕಿಡಿಬಲೆ ನೈಯುತ್ತಿದೆ. ವಿಹಂಗ ದಂಪತಿ ತರುಶಾಖಾಗ್ರದಿ ವಿಹಂಗ ದಂಪತಿ ತರುಶಾಖಾಗ್ರದಿ ಪ್ರೇಮಾಲಾಪನೆಗೈಯುತ್ತಿದೆ. ವಿಹಂಗ ದಂಪತಿ ತರುಶಾಖಾಗ್ರದಿ ಪ್ರೇಮಾಲಾಪನೆ ಗೈಯುತ್ತಿದೆ. ನವೀನ ಹೃದಯಗಳೆಳಿ ನವೀನ ಗಾನಮ ಕೇಳಿ. ನವೀನ ಹೃದಯಗಳೆಳಿ ನವೀನ ಗಾನವ ಕೇಳಿ. ನಾಡಿನ ಪುಣ್ಯದ ಪೂರ್ವದಿಗಂತದಿ ನವ ಅರುಣೋದಯ ಹೊಮ್ಮುತ್ತಿದೆ. ನವ ಅರುಣೋದಯ ಹೊಮ್ಮುತ್ತಿದೆ. ನವೀನ ಜೀವನ ಚಿಮ್ಮುತ್ತಿದೆ. ನವೀನ ಜೀವನ ಚಿಮ್ಮುತ್ತಿದೆ. ಈಗ ಮುಂದಿನ ಹಾಡು
ಇನ್ನೊಬ್ಬ ಕವಿ, ಕನ್ನಡ ನಾಡಿನ ಪ್ರಸಿದ್ಧ ಕವಿ ಚನ್ನವೀರ ಕಣವಿ ಅವರ ಒಂದು ರಚನೆ, ನಾಡಿನ ಉದಯದ ಹಬ್ಬಕ್ಕೆ ಹರುಷಕ್ಕೆ ಹಾಡಿನ ತೋರಣವನ್ನು ಕಟ್ಟೋಣ ಅನ್ನುವಂಥ ಸಂತೋಷವನ್ನು ಅವರು ಹಂಚಿಕೊಡ್ತಾರೆ ಈ ಹಾಡಿನ ಮೂಲಕ. ಚನ್ನವೀರ ಕಣವಿಯವರ ರಚನೆ. ಇದನ್ನು ಶುದ್ಧ ಮನಸ್ಸಿನಿಂದ ನಾವು ಹಾಡುವುದಾದ್ದರಿಂದ ಶುದ್ಧ ಧನ್ಯಾಸಿ ಎನ್ನುವ ರಾಗದೊಂದಿಗೆ ಆದಿತಾಳದಲ್ಲಿ ಹೇಳ್ತೇನೆ. ನಾಡಿನ ಉದಯದ ಹಬ್ಬದ ಹರುಷಕ್ಕೆ ಹಾಡಿನ ತೋರಣ ಕಟ್ಟೋಣ. ನಾಡಿನ ಉದಯದ ಹಬ್ಬದ ಹರುಷಕ್ಕೆ ಹಾಡಿನ ತೋರಣ ಕಟ್ಟೋಣ. ಸೋದರ ಭಾವದ ಸಾಲು ದೀಪಗಳ ಮೂಲೆ ಮೂಲೆಯಲ್ಲಿ ಬೆಳಗೋಣ. ಸೋದರ ಭಾವದ ಸಾಲು ದೀಪಗಳ ಮೂಲೆ ಮೂಲೆಯಲ್ಲಿ ಬೆಳಗೋಣ. ಹಾಡಿನ ತೋರಣ ಕಟ್ಟೋಣ, ಸಾಲು ದೀಪಗಳ ಬೆಳಗೋಣ. ಹಾಡಿನ ತೋರಣ ಕಟ್ಟೋಣ, ಸಾಲು ದೀಪಗಳ ಬೆಳಗೋಣ. ಕಲಾ ಕುಸುಮಗಳ ಚೆಲುವಿನ ಸೃಷ್ಟಿಯ ಮಲಿನವಾಗದಲು ಕಾಯೋಣ. ಕಲಾ ಕುಸುಮಗಳ ಚೆಲುವಿನ ಸೃಷ್ಟಿಯ ಮಲಿನವಾಗದಳು ಕಾಯೋಣ. ನಿಚ್ಚ ಹರಿದು ನೆಲ ಹಚ್ಚಗೆ ತಣಿಸುವ ಜೀವನದಿಗಳಲ್ಲಿ ಮೀಯೋಣ. ನಿಚ್ಚ ಹರಿದು ನೆಲ ಹಚ್ಚಗೆ ತಣಿಸುವ ಜೀವನದಿಗಳಲ್ಲಿ ಮೀಯೋಣ. ಮಲಿನವಾಗದಲು ಕಾಯೋಣ, ಜೀವನದಿಗಳಲ್ಲಿ ಮೀಯೋಣ. ನಾಡಿನ ಉದಯದ ಹಬ್ಬದ ಹರುಷಕ್ಕೆ ಹಾಡಿನ ತೋರಣ ಕಟ್ಟೋಣ. ಸಾಲು ದೀಪಗಳ ಬೆಳಗೋಣ, ಹಾಡಿನ ತೋರಣ ಕಟ್ಟೋಣ. ನಾಡು ನುಡಿಗೆ ಹೋರಾಡಿದ ಹಿರಿಯರು ಕಂಡ ಕನಸುಗಳ ಮುಡಿಯೋಣ. ನಾಡಿನ ನುಡಿಗೆ ಹೋರಾಡಿದ ಹಿರಿಯರು ಕಂಡ ಕನಸುಗಳ ಮುಡಿಯೋಣ. ಹಿಂದಿನ ವೈಭವದಲ್ಲಿ ಮೈ ಮರೆಯದೆ ಸ್ವಂತ ಶಕ್ತಿಯಲ್ಲಿ ದುಡಿಯೋಣ. ಹಿಂದಿನ ವೈಭವದಲ್ಲಿ ಮೈ ಮರೆಯದೆ ಸ್ವಂತ ಶಕ್ತಿಯಲ್ಲಿ ದುಡಿಯೋಣ. ಕಂಡ ಕನಸುಗಳ ಮುಡಿಯೋಣ, ಸ್ವಂತ ಶಕ್ತಿಯಲ್ಲಿ ದುಡಿಯೋಣ. ನಾಡಿನ ಉದಯದ ಹಬ್ಬದ ಹರುಷಕ್ಕೆ ಹಾಡಿನ ತೋರಣ ಕಟ್ಟೋಣ. ಸಾಲು ದೀಪಗಳ ಬೆಳಗೋಣ, ಹಾಡಿನ ತೋರಣ ಕಟ್ಟೋಣ. ಸಣ್ಣತನದ ಸೋಂಕಿಲ್ಲದೆ ಬೆಳೆಯುವ ಚಿಣ್ಣರ ಲೋಕವ ತೆರೆಯೋಣ. ಸಣ್ಣತನದ ಸೋಂಕಿಲ್ಲದೆ ಬೆಳೆಯುವ ಚಿಣ್ಣರ ಲೋಕವ ತೆರೆಯೋಣ. ಕನ್ನಡ ಬಾನೊಳು ನವ ಅರುಣೋದಯ ಹೊಸ ಇತಿಹಾಸವ ಬರೆಯೋಣ. ಕನ್ನಡ ಬಾನೊಳು ನವ ಅರುಣೋದಯ ಹೊಸ ಇತಿಹಾಸವ ಬರೆಯೋಣ. ಕನ್ನಡ ಬಾನೊಳು ನವ ಅರುಣೋದಯ ಹೊಸ ಇತಿಹಾಸವ ಬರೆಯೋಣ. ಹೊಸ ಇತಿಹಾಸವ ಬರೆಯೋಣ. ನಾಡಿನ ಉದಯದ ಹಬ್ಬದ ಹರುಷಕ್ಕೆ ಹಾಡಿನ ತೋರಣ ಕಟ್ಟೋಣ. ಹಾಡಿನ ತೋರಣ ಕಟ್ಟೋಣ. ಸೋದರ ಭಾವದ ಸಾಲು ದೀಪಗಳ ಮೂಲೆ ಮೂಲೆಯಲ್ಲಿ ಬೆಳಗೋಣ.
ಸೋದರ ಭಾವದ ಸಾಲು ದೀಪಗಳ ಮೂಲೆ ಮೂಲೆಯಲಿ ಬೆಳಗೋಣ, ಹಾಡಿನ ತೋರಣ ಕಟ್ಟೋಣ ನಾಡಿನ ಉದಯದ ಹಬ್ಬಕ್ಕೆ. ಹಾಡಿನ ತೋರಣ ಕಟ್ಟೋಣ, ಹಾಡಿನ ತೋರಣ ಕಟ್ಟೋಣ, ಹಾಡಿನ ತೋರಣ ಕಟ್ಟೋಣ, ಸಾಲು ದೀಪಗಳ ಬೆಳಗೋಣ. ನಮ್ಮ ಜಿಲ್ಲೆಯ ಪ್ರಸಿದ್ಧ ಕವಿ ಮಂಜೇಶ್ವರ ಗೋವಿಂದ ಪೈಗಳು ಅವರ ಒಂದು ರಚನೆ ಹಿಂದೂಸ್ತಾನ್ ಹಮಾರ ಅನ್ನುವುದನ್ನು ಅವರು ಕನ್ನಡಕ್ಕೆ ಅನುವಾದ ಮಾಡಿ ಬರೆದ ಪದ್ಯ. ಶೇಖ್ ಮೊಹಮ್ಮದ್ ಇಕ್ಬಾಲ್ ಅವರ ರಚನೆ ಅದು ಮೂಲದಲ್ಲಿ. ಅದನ್ನು ಗೋವಿಂದ ಪೈಗಳು ಕನ್ನಡಕ್ಕೆ ಅನುವಾದ ಮಾಡಿ ಬರೆದಿದ್ದಾರೆ. ಅದರ ಕೆಲವು ಸಾಲುಗಳನ್ನು ಈಗ ಹಾಡುತ್ತೇನೆ. ನಮ್ಮವಳಿ ಭಾರತ ಜನನಿ, ನಮ್ಮವಳಿ ಭಾರತ ಜನನಿ, ಈ ಭಾರತ ಜನನಿ ನಮ್ಮವಳು, ನಮ್ಮವಳಿ ಭಾರತ ಜನನಿ. ಭೂಮಂಡಲದಿ ರಮಣೀಯಂ ಈ ಭಾರತವೆಮ್ಮಯ ನಿಲಯಂ, ಭೂಮಂಡಲದಿ ರಮಣೀಯಂ ಈ ಭಾರತವೆಮ್ಮಯ ನಿಲಯಂ. ನಾವೀಕೆಯ ಮರಿದುಂಬಿಗಳು ಈಕೆಯಮ್ಮ ಜೀವನ ನಳಿನಿ, ನಾವೀಕೆಯ ಮರಿದುಂಬಿಗಳು ಈಕೆಯಮ್ಮ ಜೀವನ ನಳಿನಿ. ನಾವೆತ್ತಲಲೆದರು ಮುದದಿ ಹೃದಯಂಗಳೀಕೆಯ ಪದದಿ, ನಾವೆತ್ತಲಲೆದರು ಮುದದಿ ಹೃದಯಂಗಳೀಕೆಯ ಪದದಿ. ಇರಬಲ್ಲೆವಲ್ಲಿಯ ನಿಸದಂ ಅರಿವುದೆತ್ತಲೆಮ್ಮೆದೆದ ಮನಿ, ಇರಬಲ್ಲೆವಲ್ಲಿಯ ನಿಸದಂ ಅರಿವುದೆತ್ತಲೆಮ್ಮೆದೆದ ಮನಿ. ನಮ್ಮವಳಿ ಭಾರತ ಜನನಿ, ನಮ್ಮವಳಿ ಭಾರತ ಜನನಿ. ಗಿರಿಗುಂಪುಗಳ ಮುಡಿಯೇರಿ ಗಿರಿಯಾವುದೋ ಗಹನ ವಿಗಾರಿ, ಗಿರಿಗುಂಪುಗಳ ಮುಡಿಯೇರಿ ಗಿರಿಯಾವುದೋ ಗಗನ ವಿಹಾರಿ. ಅದೆ ನಮ್ಮ ಚಿರ ಪ್ರತಿಹಾರಿ, ಅದೆ ಕಾವನೆಮ್ಮಯ ಕರುಣಿ, ಅದೆ ನಮ್ಮ ಚಿರ ಪ್ರತಿಹಾರಿ, ಅದೆ ಕಾವನೆಮ್ಮಯ ಕರುಣಿ. ನೂರಾರು ನದಿ ಬಾಲೆಯರು ಈಕೆಯಂಕದಲ್ಲಿ ನಲಿಯುವರು, ನೂರಾರು ನದಿ ಬಾಲೆಯರು ಈಕೆಯಂಕದಲ್ಲಿ ನಲಿಯುವರು. ಈ ನವನಂದನದಿ ನಿದುರಿಂ, ಈ ನವನಂದನದಿ ನಿದುಸಿರಿಂ. ಕರುಣಿಪುದು ಅಮರರ ಧರಣಿ, ಕರುಣಿಪುದು ಅಮರರ ಧರಣಿ. ನಮ್ಮವಳಿ ಭಾರತ ಜನನಿ, ನಮ್ಮವಳಿ ಭಾರತ ಜನನಿ. ಮುನಿರಾಣಿ ಗಂಗೆಯ ನಿನಗೆ ನೆನಪಿರಬಹುದೇನಾ ಶುಭಗಳಿಗೆ, ಮುನಿರಾಣಿ ಗಂಗೆಯ ನಿನಗೆ ನೆನಪಿಸಬಹುದೇನಾ ಶುಭಗಳಿಗೆ. ಇಳಿದಂದು ನಿನ್ನಯ ದಡದಿ ಮುನ್ನವೆಮ್ಮ ಪರಿಸೆಯ ಸರಣಿ, ಇಳಿದಂದು ನಿನ್ನಯ ದಡದಿ ಮುನ್ನಮೆಮ್ಮಯ ಪರಿಸೆಯ ಧರಣಿ. ಧರುಮಂಗಳರ ಹೂ ನಮಗೆ ಹಗೆಯನ್ನಿರಿಸಲು ಎಮ್ಮೊಳಗೆ, ಭಾರತೀಯರ ವ್ಯಮಗೊಂದೇ ತವರಿಕೆಯ ನಮ್ಮಯ ಜನನಿ. ಧರುಮಂಗಳರು ಹೂ ನಮಗೆ ಹಗೆಯನ್ನಿರಿಸಲೆಮ್ಮೊಳಗೆ, ಭಾರತೀಯರ ವ್ಯಮಗೊಂದೇ ತವರಿಕೆಯ ನಮ್ಮಯ ಜನನಿ. ಭೂಮಂಡಲದಿ ರಮಣೀಯಂ ನಮ್ಮವಳಿ ಭಾರತ ಜನನಿ, ಭೂಮಂಡಲದೇ ರಮಣೀಯಂ ಈ ಭಾರತವೆಮ್ಮಯ ನಿಲಯಂ, ಈ ಭಾರತವೆಮ್ಮಯ ನಿಲಯಂ. ಈಕೆಯ ನಮ್ಮಯ ಜನನಿ, ನಮ್ಮವಳಿ ಭಾರತ ಜನನಿ,
ನಮ್ಮವಳಿ ಭಾರತ ಜನನಿ, ನಮ್ಮವಳಿ ಭಾರತ ಜನನಿ. ನಮ್ಮ ಜಿಲ್ಲೆಯ ಪ್ರಸಿದ್ಧ ಒಬ್ಬ ಕವಿಗಳು NS ಲಕ್ಷ್ಮೀನಾರಾಯಣ ಭಟ್ಟ ಅನ್ನೋರು. ಅವರು ದೇಶಭಕ್ತಿಯನ್ನು ಸಾರುವ ಒಂದು ಗೀತೆಯನ್ನು ಬರೆದಿದ್ದಾರೆ. ಅದನ್ನು ರೇವತಿ ರಾಗ ಆದಿತಾಳದಲ್ಲಿ ನಾನು ಹಾಡ್ತಾ ಇದ್ದೇನೆ. ನಮ್ಮ ಭಾರತ ಮಾತೆ ಎಷ್ಟು ದೊಡ್ಡವಳು ಅನ್ನುವುದನ್ನು ನೆನಪಿಸುತ್ತಾ ಅವಳಿಗೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ NS ಲಕ್ಷ್ಮೀನಾರಾಯಣ ಭಟ್ ಅವರು. ನೆತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ, ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಭಾರತ ಮಾತೆಗಿದೋ ನಮನ. ನೆತ್ತಿಯಲ್ಲಿ ಗಿರಿಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ, ನೆತ್ತಿಯಲ್ಲಿ ಗಿರಿಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ, ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ಕೋಟಿ ಕೋಟಿ ಕಣ್ಕೋಟಿ ಕೋಟಿ ಕೈ ತಾಳಿ ನಿಂತರೇನು, ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ. ಕೋಟಿ ಕೋಟಿ ಕಣ್ಕೋಟಿ ಕೋಟಿ ಕೈ ತಾಳಿ ನಿಂತರೇನು, ಸಾಟಿ ಇಲ್ಲದ ಏಕರೂಪಾದ ತಾಯಿಗಿದೋ ನಮನ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ಮರಗಿಡ ಆಡಿ ತೂಗುವ ಗಾಳಿಯ ಪರಿಮಳ ನಿನ್ನುಸಿರು, ನೀ ಧರಿಸಿರುವ ಪೀತಾಂಬರಗಳು ಶಾಲಿವನದ ಹಸಿರು. ಮರಗಿಡ ಆಡಿ ತೂಗುವ ಗಾಳಿಯ ಪರಿಮಳ ನಿನ್ನುಸಿರು, ನೀ ಧರಿಸಿರುವ ಪೀತಾಂಬರಗಳು ಶಾಲಿವನದ ಹಸಿರು. ಹಗಲಲಿ ಸೂರ್ಯ ಇರುಳಲಿ ಚಂದ್ರ ನಿನ್ನ ಹಣೆಯ ತಿಲಕ, ಅಮ್ಮ ಭಾರತ ಮಾತೆ. ಹಗಲಲಿ ಸೂರ್ಯ ಇರುಳಲಿ ಚಂದ್ರ ನಿನ್ನ ಹಣೆಯ ತಿಲಕ. ಎಂಥ ಶ್ರೀಮಂತ ರೂಪ ನಿನ್ನದು ನೋಡಿ ನಮಗೆ ಪುಲಕ. ಎಂಥ ಶ್ರೀಮಂತ ನೋಡಿ, ಎಂಥ ಶ್ರೀಮಂತ ರೂಪ ನಿನ್ನದು ನೋಡಿ ನಮಗೆ ಪುಲಕ. ನೋಡಿ ನಮಗೆ ಪುಲಕ, ನೋಡಿ ನಮಗೆ ಪುಲಕ. ಎತ್ತಿಯಲ್ಲಿ ಗಿರಿ ಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ಕೈ ಕೈ ಸೇರಿಸಿ ನಗುತ್ತ ನಿಲ್ಲೋಣ ತಾಯ ಸುತ್ತ ನಾವು. ಕೈ ಕೈ ಸೇರಿಸಿ ನಗುತ್ತ ನಿಲ್ಲೋಣ ತಾಯ ಸುತ್ತ ನಾವು. ಅವಳ ಪಾಲನೆ ರಕ್ಷಣೆಗಾಗಿ ಎದುರಿಸೋಣ ನೋವು.
ಅವಳ ಪಾಲನೆ ರಕ್ಷಣೆಗಾಗಿ ಎದುರಿಸೋಣ ನೋವು. ಎಲ್ಲ ದೇವರಿಗೂ ಹಿರಿಯ ದೇವಿ ಈ ತಾಯಿಯ ವೈಭವಕ್ಕೆ. ಎಲ್ಲ ದೇವರಿಗೂ ಹಿರಿಯ ದೇವಿ ತಾಯಿಯ ವೈಭವಕ್ಕೆ. ಎಲ್ಲ ಭೇದಗಳ ಚೆಲ್ಲಿ ಬಾಳೋಣ ಬೇರೆ ಪೂಜೆ ಯಾಕೆ. ಎಲ್ಲ ಭೇದಗಳ ಚೆಲ್ಲಿ ಬಾಳೋಣ ಬೇರೆ ಪೂಜೆ ಯಾಕೆ. ಯಾಕೆ ಬೇರೆ ಪೂಜೆ ಯಾಕೆ. ಶಕ್ತಿಗಿದೋ ನಮನ, ಭಾರತ ಮಾತೆಗಿದೋ ನಮನ. ನೆತ್ತಿಯಲ್ಲಿ ಗಿರಿಛತ್ರಿಯ ನೆತ್ತಿದ ಶಕ್ತಿಗಿದೋ ನಮನ. ಸುತ್ತಲೂ ಸಾಗರ ವಸ್ತ್ರವ ಧರಿಸಿದ ಮಾತೆಗಿದೋ ನಮನ. ಶಕ್ತಿಗಿದೋ ನಮನ, ಮಾತೆಗಿದೋ ನಮನ. ಶಕ್ತಿಗಿದೋ ನಮನ, ಶಕ್ತಿಗಿದೋ ನಮನ. ಶಕ್ತಿಗಿದೋ ನಮನ. ಭಾರತ ಮಾತೆಗೆ ಇದೋ ನಮನ. ಈಗ DVG ನಮ್ಮ ಪ್ರಸಿದ್ಧ ಕವಿ, ಕನ್ನಡದ ಪ್ರಸಿದ್ಧ ಕವಿ, ಅವರು ದೇಶಭಕ್ತನ ಪ್ರತಿಜ್ಞೆ ಅನ್ನುವುದನ್ನು ಕುರಿತು ಒಂದು ಹಾಡನ್ನು ಬರೆದಿದ್ದಾರೆ. ಇದರಲ್ಲಿ ಅಮೃತವರ್ಷಿಣಿ, ಆ ದೇಶಭಕ್ತನ ಪ್ರತಿಜ್ಞೆಯಲ್ಲಿ ಅಮೃತವರ್ಷಿಣಿಯಾಗಿ ಬರಬೇಕು ಆ ದೇಶಭಕ್ತಿ ಎನ್ನುವುದು. ಈ ಮಧುರ ಗಾನಯಾನದಿಂದ ಈ ದೇಶಭಕ್ತಿ ಗೀತೆಗಳನ್ನು ಕೇಳಿ ತಮ್ಮೆಲ್ಲರಲ್ಲಿಯೂ ಅಂತಹ ಅಮೃತ ಧಾರೆ ಹರಿದು ಬರಬೇಕು ಅನ್ನುವ ಹಾರೈಕೆಯ ಜೊತೆಗೆ ಈಗ ಆ ಪದ್ಯ ದೇಶಭಕ್ತನ ಪ್ರತಿಜ್ಞೆ ಏನು. ಈ ಪುಣ್ಯೋರ್ವಿ ದೇವಿಯ ಅಂಗರಿಗೆ ಅರ್ಪಿಸಿ ಮಣಿಯುವುದೇ ಅವನ ಪ್ರತಿಜ್ಞೆಯಾಗಿದೆ. ದೇಶ ಸೇವೆ ಮಾಡುವುದೇ ಪ್ರತಿಜ್ಞೆಯಾಗಿದೆ. ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಎನ್ನಯ ಸರ್ವಸ್ವಮನು ಆ ಪುಣ್ಯೋರ್ವಿ ದೇವಿಯಂಗ್ರಿಗೆ ಅರ್ಪಿಸಿ ಮಣಿವೆಂ. ಎನ್ನಯ ಸರ್ವಸ್ವವನು ಆ ಪುಣ್ಯೋರ್ವಿ ದೇವಿಯ ಅಂಗ್ರಿಗರ್ಪಿಸಿ ಮಣಿವೆಂ. ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಭಾರತರೊಳ್ ವಂಶಮತಾಚಾರಂ ನೂರಿರೆಯುಂ ಅವರದೊಂದೇ ಕುಟುಂಬಂ. ಭಾರತರೊಳ್ ವಂಶಮತಾಚಾರಂ ನೂರಿರೆಯುಂ ಅವರದೊಂದೇ ಕುಟುಂಬಂ. ಬೇರೆಣಿಕೆಗಳವರೆಡೆಯೊಳ್ ತೋರದವೋಲ್ ಸೋದರರೈಕ್ಯಮಂ ನೆಲೆವಡಿಪೆಂ. ಬೇರೆಣಿಕೆಗಳವರೆಡೆಯೊಳ್ ತೋರದವೋಲ್ ಸೋದರರೈಕ್ಯಮಂ ನೆಲೆವಡಿವೆಂ. ಎನ್ನಯ ಮಾನಸ ಭವನದೊಳು
ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಕಲಗಿಸೆನಾರೊಳಂ ಅರ್ಥದ ಕಲುಷಂಗಳ ದೂರವಿಟ್ಟು ಕಲಗಿಸೆನಾರೊಳಂ ಅರ್ಥದ ಕಲುಷಂಗಳ ದೂರವಿಟ್ಟು ಧೀರ ಸ್ಮೃತಿಯಂ ತಳೆದು ಧೀರ ಸ್ಮೃತಿಯಂ ತಳೆದುರಗೊಳವರ ಚರಿತೆಯ ಬೆಳಕಿಂದಾಂ ನಡೆದು ಧೀರ ಸ್ಮೃತಿಯಂ ತಳೆದುರದೊಳವರ ಚರಿತೆಯ ಬೆಳಕಿಂದಾಂ ನೆನೆದು ಬಾಳನೊಂಪಿಯ ಮಾಳ್ಪೆಂ ಬೆಳಕಿಂದಾಂ ನಡೆದು ಬಾಳನೊಂಪಿಯ ಮಾಳ್ಪೆಂ ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಜನಪದ ಸೇವೆಯೇ ದೈವಾರ್ಚನೆಯದು ನಮಗಾತ್ಮಭಾವ ವಿಸ್ತಾರಮಯಂ ಜನಪದ ಸೇವೆಯೇ ದೈವಾರ್ಚನೆಯದು ನಮಗಾತ್ಮಭಾವ ವಿಸ್ತಾರಮಯಂ ಅನುಗೊಳ್ಳುವೆಂ ರಾಷ್ಟ್ರಿಕ ಜೀವನ ಕಾರ್ಯಂಗಳ್ಗೆ ಅನುಗೊಳ್ಳುವೆಂ ರಾಷ್ಟ್ರಿಕ ಜೀವನ ಕಾರ್ಯಂಗಳ್ಗೆ ದೀಕ್ಷಿತೋಚಿತಮತಿಯಂ ಅನುಗೊಳ್ಳುವೆಂ ರಾಷ್ಟ್ರಕ ಜೀವನ ಕಾರ್ಯಂಗಳ್ಗೆ ದೀಕ್ಷಿತೋಚಿತಮತಿಯಂ ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಮಾನವ ಸಂಸ್ಕಾರಕ ಧರ್ಮಾನುವ್ರತಮಕ್ಕೆ ಮಾನವ ಸಂಸ್ಕಾರಕ ಧರ್ಮಾನುವ್ರತಮಕ್ಕೆ ಸಾರ್ವಜನಿಕ ವಿಚಾರಂ ಮಾನವ ಸಂಸ್ಕಾರಕ ಧರ್ಮಾನುವ್ರತಮಕ್ಕೆ ಸಾರ್ವಜನಿಕ ವಿಚಾರಂ ಜ್ಞಾನೇನಕ್ಕುಂ ಶುಭ ಸಂಧಾನಂ ಜ್ಞಾನೇನಕ್ಕುಂ ಶುಭ ಸಂಧಾನಂ ರಾಜ್ಯಾದಿಲೌಕಿಕ ಪ್ರವಹತಿಯೊಳ್ ಜ್ಞಾನೇನಕ್ಕುಂ ಶುಭ ಸಂಧಾನಂ ರಾಜ್ಯಾದಿಲೌಕಿಕ ವ್ಯವಹೃತಿಯೊಳ್ ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ಎನ್ನಯ ಸರ್ವಸ್ವಮನ್ ಆ ಪುಣ್ಯೋರ್ಮಿ ದೇವಿಯಂಗಿಗೆ ಅರ್ಪಿಸಿ ಮಣಿವೆಂ ಎನ್ನಯ ಸರ್ವಸ್ವಮನ್ ಆ ಪುಣ್ಯೋರ್ಮಿ ದೇವಿಯಂಗಿಗೆ ಅರ್ಪಿಸಿ ಮಣಿವೆಂ ಎನ್ನಯ ಮಾನಸ ಭವನದೊಳು ಉನ್ನತ ವೇದಿಯಲಿ ದೇಶ ಮಾತೆಯ ನಿರಿಸುತ್ತ ದೇಶ ಮಾತೆಯ ನಿರಿಸುತ್ತ ಅವಳಂಗ್ರಿಗರ್ಪಿಸಿ ಮಣಿವೆ ಸೇಡಿಯಾಪು ಅವರು
ನಾವೆಲ್ಲ ಭಾರತದ ವೀರಪುತ್ರರು ಅಂತ ಹೇಳಿದರು. ಉತ್ತರ ಕರ್ನಾಟಕದ ಒಬ್ಬ ಕವಿ ಡಿ ವಿ ಬಡಿಗೇರ ಅನ್ನುವರು ವೀರಪುತ್ರರು ಅಂತ ಇಲ್ಲಿಯ ಪ್ರಜೆಗಳ ಬಗ್ಗೆ ಒಂದು ಪದ್ಯ ಬರೆದಿದ್ದಾರೆ. ನಾವೆಲ್ಲ ತಾಯಿ ಭಾರತೀಯ ಸುತರು, ನಮ್ಮ ಸಂತತಿ ಬೆಳೀಲಿ ಅಂತ ಹಾರೈಸ್ತಾ ಇದ್ದಾರೆ. ಇದನ್ನು ಹಾಡಿ ನಾನು ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತೇನೆ. ನಾವೆಲ್ಲರೂ ಭಾರತೀಯ ಪುತ್ರರು, ಭರತ ಮಾತೆಯ ಪುತ್ರರು ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಸೇವೆ ಮಾಡಿದರೆ ಈ ದೇಶ ಜಗತ್ತಿನಲ್ಲಿಯೇ ಪ್ರಸಿದ್ಧವಾಗಿ ಚೆನ್ನಾಗಿ ಅಭಿವೃದ್ಧಿ ಹೊಂದುತ್ತದೆ ಅಂತ ಹೇಳ್ತಾ, ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಮಧುರ ಗಾನ ಯಾನ ಸಂಸ್ಕೃತಿ ಈ ಕಾರ್ಯಕ್ರಮದ ಪ್ರಾಯೋಜಕರೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ನನಗೆ ಹಿಮ್ಮೇಳದಲ್ಲಿ ಸಹಕರಿಸಿದ ಶಶಿಕಿರಣ್ ಹಾಗೂ ಮಾಧವಾಚಾರ್ಯ ಅವರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಆತ್ಮೀಯರೇ, ಈಗ ನಾವೆಲ್ಲರೂ ನಮ್ಮ ನಮ್ಮ ಕಾರ್ಯಕ್ಷೇತ್ರಗಳಲ್ಲಿ ವೀರಪುತ್ರರಾಗಿ ದೇಶ ಸೇವೆ ಮಾಡೋಣ ಅಂತ ಹಾರೈಸ್ತಾ ಈ ಹಾಡು. ನೋಡು ತಾಯಿ ಭಾರತಿ, ಇವರು ನಿನ್ನ ಸಂತತಿ. ತಾಯಿ ಭಾರತಿ, ಇವರು ನಿನ್ನ ಸಂತತಿ. ಗಡಿಯ ರಕ್ಷೆ ಮಾಡುವ, ನಿನ್ನ ಸೇವೆ ಮಾಡುವ, ಸೇವೆಗಿವರು ಬದ್ಧರು. ತಾಯಿ ಭಾರತಿ, ಇವರು ನಿನ್ನ ಸಂತತಿ. ನೋಡು ತಾಯಿ ಭಾರತಿ, ಇವರು ನಿನ್ನ ಸಂತತಿ. ನೋಡು ತಾಯಿ ಭಾರತಿ, ಇವರು ನಿನ್ನ ಸಂತತಿ. ಚಳಿಯ ಮೆಟ್ಟಿ ನಿಂತರು, ಅರಿಯ ಕುಟ್ಟಿ ಕೊಂದರು. ಚಳಿಯ ಮೆಟ್ಟಿ ನಿಂತರು, ಅರಿಯ ಕುಟ್ಟಿ ಕೊಂದರು. ನಿನ್ನ ಪುತ್ರ ರತ್ನರು ತಾಯಿ, ನಿನ್ನ ಪುತ್ರ ರತ್ನರು. ಚಳಿಯ ಮೆಟ್ಟಿ ನಿಂತರು, ಅರಿಯ ಕುಟ್ಟಿ ಕೊಂದರು. ಗಡಿಯ ರಕ್ಷೆಗೈಯಲು ಸಿಡಿವ ಗುಂಡಿ ಗಂಜದೆ ಎದೆಯ ಒಡ್ಡಿ ನಿಂತರು. ತಾಯಿ ಗಡಿಯ ರಕ್ಷೆಗೈಯಲು ಸಿಡಿವ ಗುಂಡಿ ಗಂಜದೆ ಎದೆಯ ಒಡ್ಡಿ ನಿಂತರು. ತಾಯಿ ಭಾರತಿ, ಇವರು ನಿನ್ನ ಸಂತತಿ. ನೋಡು ತಾಯಿ ಭಾರತಿ, ಇವರು ನಿನ್ನ ಸಂತತಿ. ಇವರು ನಿನ್ನ ಸಂತತಿ. ಹಸಿವು ನಿದ್ರೆ ಸುಳಿದರು, ನೆಲವು ಹತ್ತಿ ಉರಿದರು. ಸೇವೆಗಿವರು ಬದ್ಧರು. ಹಸಿವು ನಿದ್ರೆ ಸುಳಿದರು, ನೆಲವು ಹತ್ತಿ ಉರಿದರು. ಸೇವೆಗಿವರು ಬದ್ಧರು. ಬಂದು ಬಳಗ ಮರೆತರು, ಮನೆಯ ಚಿಂತೆ ತೊರೆದರು. ಬಂದು ಬಳಗ ಮರೆತರು, ಮನೆಯ ಚಿಂತೆ ತೊರೆದರು. ಇವರು ಕಾಲರುದ್ರರು ತಾಯಿ, ಇವರು ಕಾಲರುದ್ರರು. ಇವರು ಕಾಲರುದ್ರರು. ನೋಡು ತಾಯಿ ಭಾರತಿ, ಇವರು ನಿನ್ನ ಸಂತತಿ. ನೋಡು ತಾಯಿ ಭಾರತಿ, ಇವರೇ ನಿನ್ನ ಸಂತತಿ. ಸಾವು ಏರಿ ಬಂದರು, ಧೈರ್ಯವನ್ನೇ ಮೆರೆದರು. ಸಾವು ಏರಿ ಬಂದರು, ಧೈರ್ಯವನ್ನೇ ಮೆರೆದರು. ವಿಜಯವನ್ನು ತಂದರು, ಇವರು ವಿಜಯವನ್ನು ತಂದರು. ಧೈರ್ಯವನ್ನು ತಂದರು, ವಿಜಯವನ್ನು ತಂದರು.
ಧೈರ್ಯವನ್ನೇ ಮೆರೆದರು, ವಿಜಯವನ್ನು ತಂದರು. ಯುದ್ಧದಲ್ಲಿ ವ್ಯಾಘ್ರರು, ದಾಳಿಯಲ್ಲಿ ಉಗ್ರರು, ನೀನು ಹೆತ್ತ ಪುತ್ರರು. ಅಮ್ಮ ಯುದ್ಧದಲ್ಲಿ ವ್ಯಾಘ್ರರು, ದಾಳಿಯಲ್ಲಿ ಉಗ್ರರು, ನೀನು ಹೆತ್ತ ಪುತ್ರರು, ನೀನು ಹೆತ್ತ ಪುತ್ರರು. ಚಳಿಯ ಮೆಟ್ಟಿ ನಿಂತರು, ಅರಿಯ ಕುಟ್ಟಿ ಕೊಂದರು, ನಿನ್ನ ಪುತ್ರ ರತ್ನರು. ಗುಡಿಯ ರಕ್ಷೆಗೈಯಲು ಸಿಡಿವ ಗುಂಡಿ ಗಂಜದೆ ಎದೆಯ ಒಡ್ಡಿ ನಿಂತರು. ಹಸಿವು ನಿದ್ರೆ ಸುಳಿದರು, ನೆಲವು ಕತ್ತಿ ಉರಿದರು, ಸೇವೆಗಿವರು ಬದ್ದರು. ಬಂಧು ಬಳಗ ಮರೆತರು, ಮನೆಯ ಚಿಂತೆ ತೊರೆದರು. ಇವರು ಕಾಲರುದ್ರರು, ಇವರು ಕಾಲರುದ್ರರು, ಇವರು ಕಾಲರುದ್ರರು, ಇವರು ಕಾಲರುದ್ರರು. ತಾಯಿ ಭಾರತಿ ಇವರೇ ನಿನ್ನ ಪುತ್ರರು. ರಾಷ್ಟ್ರ ಭಕ್ತಿ ಗೀತಾ ನಮನ ಗಾನಯಾನ ಸರಣಿ 6ರ ಕಾರ್ಯಕ್ರಮವನ್ನು ನಾವು ಭಾರತ ಮಾತೆಗೆ ಅರ್ಪಿಸುತ್ತಾ ನಮ್ಮ ಇಂದಿನ ಗಾನಯಾನ ಸರಣಿ ಕಾರ್ಯಕ್ರಮವನ್ನು ವೀಕ್ಷಿಸಿ ಪ್ರೋತ್ಸಾಹಿಸುತ್ತಿರುವ ಸಮಸ್ತ ಮಧುರು ಅಭಿಮಾನಿ ಬಂಧುಗಳಿಗೆ, ಸಂಗೀತಾಸಕ್ತರಿಗೆ ಮಧುರು ಮಾಧುರ್ಯ ಸಂಸ್ಥೆಯ ಸಮಿತಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಮಧುರ